ಇವತ್ತಿನಿಂದ ನಾವು 10ನೇ ವರ್ಗದ ಮೊದಲ ಪಾಠ ಆದಂತ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣವನ್ನ ಅಧ್ಯಯನ ಮಾಡೋಣ. ನಿನ್ನೆ ನಾವು ಹೋಮ್‌ವರ್ಕ್ ದೊಂದಿಗೆ ಎಂಡ್ ಮಾಡಿದ್ವಿ. ನಮ್ಮ ಹೋಮ್‌ವರ್ಕ್ ದಲ್ಲಿ 5 ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಕಟ್ಟಿಗೆ ಕಡಿಯೋದು, ಕಬ್ಬಿನಕ್ಕೆ ಕಬ್ಬಿನವನ್ನ ಕೆಂಪಕ್ಕೆ ಕಾಯಿಸೋದು, ಅಕ್ಕಿಯಿಂದ ಅನ್ನ ಮಾಡೋದು, ಕಟ್ಟಿಗೆಗೆ ಬಣ್ಣ ಹಚ್ಚೋದು ಮತ್ತು ಉಸಿರಾಟ ಕ್ರಿಯೆ, ಇವುಗಳಲ್ಲಿ ಯಾವ ಭೌತಿಕ ಕ್ರಿಯೆಗಳು ಮತ್ತು ರಾಸಾಯನಿಕ ಕ್ರಿಯೆಗಳು ಬೇರೆ ಬೇರೆ ಮಾಡಬೇಕು ಅಂತ. ಎಲ್ಲರೂ ಸುಲಭವಾಗಿ ಮಾಡಿರ್ತೀರಿ ಅಂತ ಅನ್ಕೋತಿದ್ದೀನಿ. ಇದರ ಉತ್ತರ ಕಟ್ಟಿಗೆ ಕಡಿಯೋದು ಎಕ್ಸಾಕ್ಟ್ಲಿ ಭೌತಿಕ ಕ್ರಿಯೆ ಆಗಿರ್ತದೆ. ಅದೇ ಕಬ್ಬಿನವನ್ನು ಕೆಂಪಿಗೆ ಕಾಯಿಸುವುದಾಗಲಿ ಅಥವಾ ಕಬ್ಬಿನವನ್ನು ದ್ರವರೂಪಕ್ಕೆ ತಂದು ಕುದಿಯುವಂತೆ ಮಾಡೋದಾಗಲಿ, ಎರಡೂ ಸಹ ಭೌತಿಕ ಕ್ರಿಯೆಗಳು. ಯಾಕಂದರೆ ಹಾಗೆ ಮಾಡೋದರಿಂದ ಕಬ್ಬಿಣದ ಯಾವ ಗುಣಗಳು ಬದಲಾಗೋದಿಲ್ಲ. ಇನ್ನು ಅಕ್ಕಿಯಿಂದ ಅನ್ನ ಮಾಡೋದು, ಅಕ್ಕಿ ಗುಣಗಳೇ ಬೇರೆ, ಅನ್ನದ ಗುಣವೇ ಬೇರೆ. ಹಾಗಾಗಿ ಅದರ ರಾಸಾಯನಿಕ ಗುಣಗಳು ಬದಲಾವಣೆ ಆಯಿತು. ಹಾಗಾಗಿ ಇದು ರಾಸಾಯನಿಕ ಕ್ರಿಯೆ. ಆ್ಯಂಡ್ ದ ಲಾಸ್ಟ್ ನಾಟ್ ಲೀಸ್ಟ್, ಸೊ ಕಟ್ಟಿಗೆಗೆ ಬಣ್ಣ ಹಚ್ಚೋದು. ಬಣ್ಣ ಹಚ್ಚಿದರೆ ಕಟ್ಟಿಗೆ ಗುಣ ಬದಲಾಗ್ತದ ಅಥವಾ ಬಣ್ಣದ ಗುಣ ಬದಲಾಗ್ತದ? ನಥಿಂಗ್. ಸೊ ಹಾಗಾಗಿ ಇದು ಸಹ ಒಂದು ಭೌತಿಕ ಕ್ರಿಯೆ. ಆ್ಯಂಡ್ ದ ಲಾಸ್ಟ್ ಒನ್ ಉಸಿರಾಟ ಕ್ರಿಯೆ. ಉಸಿರಾಟ ಕ್ರಿಯೆಯಲ್ಲಿ ನಾವು ಆಮ್ಲಜನಕ ತಗೋತೀವಿ, ಕಾರ್ಬನ್ ಡೈಆಕ್ಸೈಡನ್ನು ಬಿಟ್ಕೊಡ್ತೀವಿ. ಹಾಗಾಗಿ ಇಲ್ಲಿ ಆಮ್ಲಜನಕ ಹೋಗಿ ಕಾರ್ಬನ್ ಡೈಆಕ್ಸೈಡ್ ಆಗ್ತದೆ, ರಾಸಾಯನಿಕವಾಗಿ ಬದಲಾವಣೆ ಆಗ್ತದೆ. ಅಂದರೆ ಇದು ರಾಸಾಯನಿಕ ಕ್ರಿಯೆ. ಎಕ್ಸಾಕ್ಟ್ಲಿ, ಎಸ್. ಹಾಗಾದರೆ ನಮ್ಮ ಹೋಮ್‌ವರ್ಕ್ ಎಲ್ಲರೂ ಮಾಡಿರ್ತೀರಿ ಅಂತ ಅನ್ಕೋತಾ ನಮ್ಮ ಮುಖ್ಯ ಪಾಠಕ್ಕೆ ಮತ್ತೆ ಹೋಗೋಣ. ನಮ್ಮ ಪಾಠದ ಹೆಸರೇ ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳು ಅಂತ. ಮತ್ತೆ ನನ್ನ ಪ್ರಶ್ನೆ ಅಲ್ಲಿಗೆ ಬಂದಿರ್ತದೆ, ರಾಸಾಯನಿಕ ಕ್ರಿಯೆ ಅಂದರೆ ಏನು? ಈಗಾಗಲೇ ನಮಗೆಲ್ಲರಿಗೂ ಗೊತ್ತು ರಾಸಾಯನಿಕ ಕ್ರಿಯೆ ಅಂದರೆ ಏನು, ಬಟ್ ಬರೆಯೋದು ಹೇಗೆ? ಸೊ ಸುಲಭವಾಗಿ ಹೀಗೆ ಬರೀಬೋದು. ವಸ್ತುವಿನ ಗುಣಗಳಲ್ಲಿ ರಾಸಾಯನಿಕ ಬದಲಾವಣೆಗಳು ಉಂಟಾದರೆ ಅದನ್ನು ರಾಸಾಯನಿಕ ಕ್ರಿಯೆ ಎನ್ನುತ್ತಾರೆ. ಅಥವಾ ಹೀಗೂ ಬರೀಬೋದು, ಒಂದು ಅಥವಾ ಹೆಚ್ಚು ವಸ್ತುಗಳ ಸೇರುವಿಕೆಯಿಂದ ಹೊಸ ಸ್ವಭಾವದ ಹೊಸ ವಸ್ತುಗಳು ಉಂಟಾದರೆ ಅದನ್ನು ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಭಾಳಷ್ಟು ಎಕ್ಸಾಂಪಲ್ಸ್ಗಳನ್ನು ಇಲ್ಲಿ ನಾವು ಹೇಳ್ಬೋದು. ಉದಾಹರಣೆಗೆ, ಬೇಸಿಗೆಯಲ್ಲಿ ಹಾಲು ಕೆಡುವುದು, ಉಸಿರಾಟ ಕ್ರಿಯೆ, ಕಬ್ಬಿನಕ್ಕೆ ತುಕ್ಕು ಹಿಡಿಯುವುದು, ದ್ರಾಕ್ಷಿ ಹುದುಗುವಿಕೆ, ಜೀರ್ಣಕ್ರಿಯೆ, ಮ್ಯಾಗ್ನೀಸಿಯಮ್ನ ದಹನ ಕ್ರಿಯೆ. ಸೊ ಹಲವಾರು ಎಕ್ಸಾಂಪಲ್ಸ್ಗಳನ್ನ ನೋಡ್ತಾ ಇದ್ದೀವಿ. ಹಾಗಾದರೆ ನಮಗೆ ಮತ್ತೊಂದು ಪ್ರಶ್ನೆ ಬರ್ತದೆ, ಏನು ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದನ್ನು ಹೇಗೆ ನಿರ್ಧರಿಸುವುದು? ಯಾವ ಅಂಶಗಳಿಂದ ಇದನ್ನು ನಿರ್ಧರಿಸ್ಬೋದು? ಅಂದರೆ ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲ ಬಿಡುಗಡೆ ಅಥವಾ ತಾಪದಲ್ಲಿ ಬದಲಾವಣೆ ಆಧಾರದ ಮೇಲೆ ರಾಸಾಯನಿಕ ಕ್ರಿಯೆನ ನಿರ್ಧರಿಸ್ಬೋದು. ಇನ್ನು ನೆಕ್ಸ್ಟ್ ನಮ್ಮ ಪ್ರಶ್ನೆ ಬರ್ತದೆ, ರಾಸಾಯನಿಕ ಕ್ರಿಯೆ ಅಂದರೆ ಏನಂತ ಗೊತ್ತಾಯಿತು? ರಾಸಾಯನಿಕ ಕ್ರಿಯೆನ ಹೇಗೆ ಬರೀತಾರೆ? ಅಂದರೆ ಪದಗಳನ್ನು ಬಳಸಿ ಸಂಕ್ಷಿಪ್ತವಾಗಿ ಬರೀಬೋದು, ಇಲ್ಲ ಅಣುಸೂತ್ರಗಳನ್ನು ಬಳಸಿ ಸಂಕ್ಷಿಪ್ತವಾಗಿ ಬರೀಬೋದು. ಹೀಗೆ ಸಂಕ್ಷಿಪ್ತವಾಗಿ ಬರೆಯುವಂಥ ಕ್ರಿಯೆಗೆ ಸಮೀಕರಣ ಅಂತ ಕರಿತೀವಿ. ಅದು ಪದಗಳನ್ನು ಬಳಸಿ ಬರೆದ್ರೆ ಪದ ಸಮೀಕರಣ ಅಂತ ಅನಿಸ್ಕೋತದೆ. ಅಣುಸೂತ್ರಗಳನ್ನು ಬಳಸಿ ಅದನ್ನು ಸಂಕ್ಷಿಪ್ತವಾಗಿ ಬರೆದರೆ ಅದನ್ನು ನಾವು ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ರಾಸಾಯನಿಕ ಸಮೀಕರಣಗಳನ್ನು ಸಾಮಾನ್ಯವಾಗಿ ಪದಗಳಿಗಿಂತ ಅಣುಸೂತ್ರಗಳಲ್ಲಿ ಬರೆಯೋದು ವಾಡಿಕೆ. ಉದಾಹರಣೆಗೆ, ಸತು ಪ್ಲಸ್ ಸಲ್ಫರಿಕ್ ಆಮ್ಲ ಇಸ್ ಈಕ್ವಲ್ ಟು ಸತುವಿನ ಸಲ್ಫೇಟ್ ಪ್ಲಸ್ ಹೈಡ್ರೋಜನ್. ಇಲ್ಲಿ ಎರಡು ಭಾಗ ಇರ್ತವೆ, ಒಂದು ಎಡಗಡೆ ಭಾಗ, ಒಂದು ಬಲಗಡೆ ಭಾಗ. ಎಡಗಡೆ ಭಾಗವನ್ನು ಪ್ರತಿವರ್ತಕ ಅಂತ ಕರೆದ್ರೆ ಬಲಗಡೆ ಭಾಗವನ್ನು ಉತ್ಪನ್ನ ಅಂತ ಕರೀತಾರೆ. ಇನ್ನು ಇದನ್ನೇ ಅಣುಸೂತ್ರ ಬಳಸಿ ಬರೆದ್ರೆ ZN ಪ್ಲಸ್ H2SO4 ಇಸ್ ಈಕ್ವಲ್ ಟು ZnSO4 ಪ್ಲಸ್ H2 ಅಂತ ಬರಿತೀವಿ. ಇಲ್ಲಿ ಕೆಲವೊಂದಿಷ್ಟು ಸಂಕೇತಗಳನ್ನು ನಾವು ಬಳಸ್ತಾ ಹೋಗ್ತೀವಿ. ಆ ಸಂಕೇತಗಳು ಪ್ರತಿವರ್ತಕ ಮತ್ತು ಉತ್ಪನ್ನಗಳ ಭೌತಿಕ ಸ್ಥಿತಿಯನ್ನು ಸೂಚಿಸ್ತಿರ್ತವೆ. ಮಧ್ಯದ ಗೆರೆ ಮೇಲೆ ತಾಪಮಾನ, ಒತ್ತಡ, ಕ್ರಿಯಾವರ್ಧಕಗಳನ್ನು ಸೂಚಿಸ್ತಿರ್ತವೆ ಮತ್ತು ಉತ್ಪತ್ತಿಯಾಗುವಂಥ ಉತ್ಪನ್ನ ಅಥವಾ ಪ್ರತಿವರ್ತಕ ಘನ, ದ್ರವ
ಅಣಿಲ ಸ್ಥಿತಿಯಲ್ಲಿದೆಯೋ ಅನ್ನೋದನ್ನು ಸೂಚಿಸುವ ಸಂಕೇತಗಳನ್ನು ಇಲ್ಲಿ ಬಳಸಲಾಗ್ತದೆ. ಉದಾಹರಣೆಗೆ ನೀರಿನ ಉತ್ಪತ್ತಿಯನ್ನು ತೆಗೆದುಕೊಳ್ಳೋಣ. ಪದ ಸಮೀಕರಣದಲ್ಲಿ ಬರೆದ್ರೆ ಹೈಡ್ರೋಜನ್ ಪ್ಲಸ್ ಆಕ್ಸಿಜನ್ ಈಕ್ವಲ್ ಟು ನೀರು ಅಂತ ಬರಿತೀವಿ. ಅದೇ ರಾಸಾಯನಿಕ ಸಮೀಕರಣದಲ್ಲಿ ಬರೆದ್ರೆ ಎಚ್ ಟು ಕೌನ್ಸಿಲ್ನಲ್ಲಿ ಜಿ ಅಂತ ಬರೆದಿದ್ದೀವಿ, ಯಾಕಂದರೆ ಗ್ಯಾಸ್ ಅಂತ. ಪ್ಲಸ್ ಓ ಟು ಕೌನ್ಸಿಲ್ನಲ್ಲಿ ಜಿ ಅಂತ ಬರೆದಿದ್ದೀವಿ ಅಂದರೆ ಅದು ಸಹ ಗ್ಯಾಸ್. ಈಕ್ವಲ್ ಟು ಎಚ್ ಟು ಓ, ದಟ್ ಇಸ್ ಅ ಲಿಕ್ವಿಡ್, ಎಲ್ ಅಂತ ಸ್ಮಾಲ್ ಲೆಟರ್ನಲ್ಲಿ ಹಾಕಿದ್ದೀವಿ. ಪ್ರತಿವರ್ತಕ ಉತ್ಪನ್ನಗಳು ಸರಿ. ಈ ಸಮೀಕರಣ ಸರಿಯಾಗಿದೆ ಅಂತ ನೋಡಿದರೆ ಪ್ರತಿವರ್ತಕಗಳಲ್ಲಿ ಎರಡು ಹೈಡ್ರೋಜನ್ ಇದ್ದಾವೆ, ಉತ್ಪನ್ನದಲ್ಲಿ ಎರಡು ಹೈಡ್ರೋಜನ್ ಇದ್ದಾವೆ. ಅದೇ ನೀವು ಪ್ರತಿವರ್ತಕದಲ್ಲಿ ಎರಡು ಓ ಟು ಇದ್ದಾವೆ, ಉತ್ಪನ್ನದಲ್ಲಿ ಒಂದೇ ಓ ಇದೆ ಅಂದರೆ ಈ ಸಮೀಕರಣ ಬ್ಯಾಲೆನ್ಸ್ಡ್ ಇಲ್ಲ. ಅಂದರೆ ಪ್ರತಿವರ್ತಕದಲ್ಲಿ ಎಷ್ಟು ಸಂಖ್ಯೆಯ ಪರಮಾಣುಗಳಿರ್ತವೆ ಅಷ್ಟೇ ಸಂಖ್ಯೆಯ ಪರಮಾಣುಗಳು ಉತ್ಪನ್ನದಲ್ಲಿ ಇರಬೇಕು. ಅಂದರೆ ಅದನ್ನು ಸಮದೂಗಿಸಿದ ಸಮೀಕರಣ ಅಂತ ಕರಿತೀವಿ. ಈ ಥರ ಬರೆದ್ರೆ ಅದನ್ನು ನಾವು ಕಚ್ಚಾ ಸಮೀಕರಣ ಅಂತ ಕರಿತೀವಿ. ಹಾಗಾದರೆ ಎಚ್ ಟು ಅನ್ನು ಹೇಗೆ ಬ್ಯಾಲೆನ್ಸ್ ಮಾಡೋದು? ಭಾಳ ಜನ ಹೇಳ್ತಾರೆ ಲಾಸ್ಟ್ ಪ್ರಾಡಕ್ಟ್ ಏನು ಬಂದಿದೆ ಎಚ್ ಟು ಓ, ಅದನ್ನು ಎಚ್ ಟು ಓ ಟು ಮಾಡಿಬಿಟ್ರೆ ಮುಗಿತಲ್ಲ ಸರ್ ಅಂತ. ಬಟ್ ಆ ಥರ ಮಾಡಲಿಕ್ಕಾಗೋದಿಲ್ಲ. ತಳಗಡೆ ಬರೆದಿರುವಂಥ ಅಂಕಿಗಳನ್ನು ಸಬ್ಸ್ಕ್ರಿಪ್ಟ್ ಅಂತ ಕರಿತೀವಿ. ಇದು ಅಣುವಿನಲ್ಲಿರುವಂಥ ಪರಮಾಣುಗಳ ಸಂಖ್ಯೆಯನ್ನು ಹೇಳ್ತಿರ್ತದೆ. ಇದನ್ನು ನೀವು ಚೇಂಜ್ ಮಾಡಿದಿರಿ ಅಂದರೆ ಆ ವಸ್ತುವೇ ಬದಲಾಗಿಬಿಡ್ತದೆ. ಫಾರ್ ಎಕ್ಸಾಂಪಲ್ ಎಚ್ ಟು ಅಂದರೆ ನೀರು, ಅದೇ ಎಚ್ ಟು ಓ ಟು ಅಂದರೆ ಹೈಡ್ರೋಜನ್ ಪೆರಾಕ್ಸೈಡ್. ನೀರಿಗೆ ಇರಲಾರದ ಗುಣಗಳು ಹೈಡ್ರೋಜನ್ ಪೆರಾಕ್ಸೈಡ್ಗೆ ಇದ್ದಾವೆ. ಇದು ಕ್ರಿಮಿನಾಶಕವಾಗಿ ಭಾಳ ರಿಯಾಕ್ಟಿವ್ ಆಗಿ ಕೆಲಸ ಮಾಡ್ತದೆ, ಬಟ್ ನೀರು ಆ ಥರ ಮಾಡಲ್ಲ. ರೈಟ್. ಸೊ ಹಾಗಾದರೆ ಹೇಗೆ ಮಾಡೋದು ಅಂದರೆ ಅಲ್ಲಿ ಹಿಂದ್ಗಡೆ ಭಾಗದಲ್ಲಿ ಎರಡರಿಂದ ಗುಣಿಸಿ ಸರಿ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಈ ಥರ. ರೈಟ್. ನೆಕ್ಸ್ಟ್ ನಮಗೆ ಪ್ರಶ್ನೆ ಬರ್ತದೆ, ಸಮೀಕರಣವನ್ನು ಯಾಕೆ ಸಮದೂಗಿಸಬೇಕು? ಯಾಕಂದರೆ ರಾಶಿ ಸಂರಕ್ಷಣಾ ನಿಯಮದ ಆಧಾರದ ಮೇಲೆ ರಾಶಿಯನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ಹಾಗೆ ನಾಶಗೊಳಿಸಲು ಸಾಧ್ಯವಿಲ್ಲ. ಅದರಿಂದ ರಾಸಾಯನಿಕ ಕ್ರಿಯೆಯಲ್ಲಿ ಭಾಗವಹಿಸುವಂಥ ಪ್ರತಿವರ್ತಕ ಮತ್ತು ಉತ್ಪನ್ನಗಳ ಸಂಖ್ಯೆ ಸಮವಾಗಿರಬೇಕು. ಸರಿ. ಹಾಗಾದರೆ ಸಮೀಕರಣವನ್ನು ಹೇಗೆ ಸಮದೂಗಿಸ್ತಾರೆ ಅನ್ನೋದನ್ನು ಒಂದು ಉದಾಹರಣೆಯೊಂದಿಗೆ ನೋಡೋಣ. ಈಗ ಕಬ್ಬಿನ ನೀರಿನೊಂದಿಗೆ ವರ್ತಿಸಿ ಕಬ್ಬಿಣದ ಆಕ್ಸೈಡನ್ನು ಉತ್ಪತ್ತಿ ಮಾಡ್ತದೆ. ಸೊ ಅದರ ಬಗ್ಗೆ ನೋಡ್ತಾ ಹೋಗೋಣ. ಸಮೀಕರಣ ಬರೆಯೋಣ. ಎಫ್ ಇ ಪ್ಲಸ್ ಎಚ್ ಟು ಓ ಇಸ್ ಈಕ್ವಲ್ ಟು ಎಫ್ ಇ ತ್ರೀ ಓ ಫೋರ್ ಪ್ಲಸ್ ಎಚ್ ಟು. ಸಮೀಕರಣವನ್ನು ಎರಡು ವಿಧಾನಗಳಲ್ಲಿ ಬ್ಯಾಲೆನ್ಸ್ ಮಾಡ್ಬೋದು. ಒಂದು ರಫ್ ವಿಧಾನ, ಕಚ್ಚಾ ವಿಧಾನ. ಇನ್ನೊಂದು ಅತ್ಯಂತ ನಿಖರವಾಗಿ ಮಾಡ್ಬೋದು, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಫಸ್ಟ್ ನಾವು ರಫ್ ವಿಧಾನದಲ್ಲಿ ನೋಡ್ತಾ ಹೋಗೋಣ. ಯಾವುದೇ ರಿಯಾಕ್ಷನ್ನಲ್ಲಿ ಪ್ರತಿವರ್ತಕ ಮತ್ತು ಉತ್ಪನ್ನಗಳನ್ನು ಬ್ಯಾಲೆನ್ಸ್ ಮಾಡುವಾಗ ಯಾವಾಗಲೂ ಮೊದಲು ಲೋಹಗಳನ್ನು ಮೊದಲು ಬ್ಯಾಲೆನ್ಸ್ ಮಾಡಬೇಕು, ಆಮೇಲೆ ಅಲೋಹಗಳಿಗೆ ಬರಬೇಕು. ಅಲೋಹಗಳಲ್ಲಿ ಎಲ್ಲ ಆದಮೇಲೆ ಆಕ್ಸಿಜನ್ ಮಾಡಬೇಕು, ಲಾಸ್ಟಿಗೆ ಮಾತ್ರ ಹೈಡ್ರೋಜನ್ನ ಬ್ಯಾಲೆನ್ಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಾವು ಇಲ್ಲಿ ಬರೆದಿದ್ದೀವಿ ಎಫ್ ಇ ಪ್ಲಸ್ ಎಚ್ ಟು ಓ ಇಸ್ ಈಕ್ವಲ್ ಟು ಎಫ್ ಇ ತ್ರೀ ಓ ಫೋರ್ ಅಂತ. ಇಲ್ಲಿ ಪ್ರತಿವರ್ತಕದಲ್ಲಿ ಎಫ್ ಇ ಒಂದೇ ಇದೆ, ಉತ್ಪನ್ನದಲ್ಲಿ ಎಫ್ ಇ ಎಷ್ಟಿದೆ ನೋಡಿ, ಮೂರು. ಸೊ ಹಾಗಾಗಿ ಅದನ್ನು ಮೊದಲು ಮೂರು ಅಂತ ಬರ್ಕೊಂಡ್ಬಿಡಬೇಕು. ಈಗ ಎಫ್ ಇ ಬ್ಯಾಲೆನ್ಸ್ ಆಗಿಬಿಡ್ತು. ಇನ್ನು ನಮಗೆ ಉಳಿದಿರೋದು ಅಲೋಹಗಳು ಮಾತ್ರ. ಸೊ ಅಲ್ಲಿ ಹೈಡ್ರೋಜನ್ ಇದೆ ಆ್ಯಂಡ್ ಆಕ್ಸಿಜನ್ ಇದೆ. ಸೊ ನಾವು ಫಸ್ಟ್ ಆಕ್ಸಿಜನ್ ತಗೋತಾ ಇದ್ದೀವಿ. ಆಕ್ಸಿಜನ್ ನಾಲ್ಕು ಇದ್ದಾವೆ ಉತ್ಪನ್ನದಲ್ಲಿ, ಅದೇ ಪ್ರತಿವರ್ತಕದಲ್ಲಿ ನೋಡಿದರೆ ಒಂದೇ ಇದೆ. ಸೊ ಅಂದರೆ ಆ ಒಂದಿರುವ ಆಕ್ಸಿಜನನ್ನು ನಾಲ್ಕು ಮಾಡಬೇಕಂದ್ರೆ ನಾಲ್ಕರಿಂದ ಅದನ್ನು ಹಿಂದೆ ಗುಣಿಸ್ಬೇಕು. ರೈಟ್. ಸೊ ನಾಲ್ಕನ್ನು ಹಚ್ಚಬೇಕು, ಆವಾಗ ಆಕ್ಸಿಜನ್ ಬ್ಯಾಲೆನ್ಸ್ ಆಯಿತು. ಬಟ್ ದ ಲಾಸ್ಟ್ ಹೈಡ್ರೋಜನ್ ಒಂದು ಉಳಿದಿದೆ. ಸೊ ಇಲ್ಲಿ ನಾವು ಎಚ್ ಟು ಅದು ಹಿಂದ್ಗಡೆ ಎರಡರಿಂದ ಗುಣಿಸಿರೋದ್ರಿಂದ ನಾಲ್ಕರಿಂದ ಗುಣಿಸಿರೋದ್ರಿಂದ ಹೈಡ್ರೋಜನ್ಗಳ ಸಂಖ್ಯೆ ಎಂಟಾಯಿತು. ಅಂದರೆ ಈ ಕಡೆ ಇರೋದು ಉತ್ಪನ್ನದಲ್ಲಿರೋದು ಹೈಡ್ರೋಜನ್ ಎರಡು, ಅಂದರೆ ಅದನ್ನು ಸಹ ನಾವು ನಾಲ್ಕರಿಂದ ಗುಣಿಸಿದರೆ ನಮ್ಮ ರಿಯಾಕ್ಷನ್ ಕಂಪ್ಲೀಟ್ ಆಗ್ತದೆ. ಇದು ರಫ್ ವಿಧಾನ. ಈ ಥರ ನಾವು ಈಕ್ವೇಷನ್ನು ಬ್ಯಾಲೆನ್ಸ್ ಮಾಡ್ಬೋದು. ಹಾಗಾದರೆ ಇನ್ನೊಂದು ಮುಖ್ಯವಾದ ವಿಧಾನ ಯಾವುದು ಬ್ಯಾಲೆನ್ಸ್ ಮಾಡಲಿಕ್ಕೆ ಅಂದರೆ? ತುಂಬ ಸುಲಭ. ಮೊದಲು ಎಲ್ಲ ಪ್ರತಿವರ್ತಕ ಮತ್ತು ಉತ್ಪನ್ನಗಳಿಗೆ ಸುತ್ತಲಿಂದ ಚೌಕಾಕಾರದ ಬಾಕ್ಸನ್ನು ಹಾಕೋದು, ಹಾಕೊಂಡು ತಳಗಡೆ ಒಂದು ಸಣ್ಣ ಬಾಕ್ಸ್ ಹಾಕಿ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳ ಸಂಖ್ಯೆಗಳನ್ನ ಬರ್ಕೊಳ್ಬೋದು. ಅಲ್ಲಿ ಎಷ್ಟು ಪ್ರತಿವರ್ತಕಗಳಿದ್ದಾವೆ ಅಂತ, ಎಫ್ ಇ ಪ್ರತಿವರ್ತಕಗಳ ಸಂಖ್ಯೆ ಒಂದು, ಉತ್ಪನ್ನ ಮೂರು ಇದ್ದಾವೆ, ಹೈಡ್ರೋಜನ್ ಎರಡಿದ್ದಾವೆ ಪ್ರತಿವರ್ತಕದಲ್ಲಿ, ಉತ್ಪನ್ನದಲ್ಲೂ ಎರಡಿದ್ದಾವೆ, ಆಕ್ಸಿಜನ್ ಪ್ರತಿವರ್ತಕದಲ್ಲಿ ಒಂದಿದೆ, ಉತ್ಪನ್ನದಲ್ಲಿ ನಾಲ್ಕಿದೆ. ಹೈಯೆಸ್ಟ್ ಡಿಫ್ರೆನ್ಸ್ ಯಾವುದಾಗಿರ್ತದೆ ಅದನ್ನು ಅಲ್ಲಿಂದ ನಾವು ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಆಕ್ಸಿಜನ್ ಅತಿ ಹೆಚ್ಚು ವ್ಯತ್ಯಾಸ ಇರೋದು ಆಕ್ಸಿಜನ್ದಲ್ಲಿ, ಆಕ್ಸಿಜನ್ ಪ್ರತಿವರ್ತಕದಲ್ಲಿ ಎಚ್ ಟು ಓದಲ್ಲಿದೆ.
ಹಾಗಾಗಿ ಅದರ ಹಿಂದಗಡೆ 4 ಗುಣಿಸ್ತೀವಿ. ಅಂದರೆ ಈಗ ಆಕ್ಸಿಜನ್ ಬ್ಯಾಲೆನ್ಸ್ ಆಯಿತು. ಬಟ್ ಆಕ್ಸಿಜನ್ ಬ್ಯಾಲೆನ್ಸ್ ಆಗೋದ್ರೊಂದಿಗೆ ಅಲ್ಲಿ ಹೈಡ್ರೋಜನ್ಗಳ ಸಂಖ್ಯೆಯನ್ನು ಅತಿ ಹೆಚ್ಚು ಮಾಡಿಬಿಡ್ತು. ಹಾಗಾಗಿ ನಾವು ನೆಕ್ಸ್ಟ್ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ ಹೈಡ್ರೋಜನ್ನ. ಸೊ ಹೈಡ್ರೋಜನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಹೋದರೆ ಆಲ್ರೆಡಿ ಹೈಡ್ರೋಜನ್ 4 ಗುಣಿಸಿರೋದ್ರಿಂದ 4 8. ಸೊ ಆ ಕಡೆ ಇರುವಂಥ ಹೈಡ್ರೋಜನ್ 2 ಇದೆ. ಹಾಗಾಗಿ ಅದನ್ನು ನಾವು ಮತ್ತೆ 4 ಗುಣಿಸ್ತೀವಿ. ಇನ್ ದ ಲಾಸ್ಟ್ ಒನ್ ಎಫ್ ಇ ಮಾತ್ರ ಉಳಿದಿದೆ. ಈಗ ಎಫ್ ಇ ಕೇವಲ 3, ಪ್ರತಿವರ್ತಕದಲ್ಲಿ 1 ಇದೆ. ಹಾಗಾಗಿ ಅದನ್ನು 3 ಗುಣಿಸ್ಬಿಟ್ರೆ ನಮ್ಮ ಈಕ್ವೇಷನ್ ಕಂಪ್ಲೀಟ್ಲಿ ಬ್ಯಾಲೆನ್ಸ್ ಆಯಿತು ಅಂತ ಹೇಳ್ತಿದ್ದೀವಿ. ಸೊ 4 ಎಕ್ಸಾಂಪಲ್ ಬ್ಯಾಲೆನ್ಸಿಂಗ್ ಇಕ್ವೇಷನ್ಗಳನ್ನು ನಿಮಗೆ ಹೋಮ್ವರ್ಕ್ ಆಗಿ ಕೊಡ್ತಾ ಇದ್ದೀವಿ. ಅದರೊಂದಿಗೆ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.